ನಮಸ್ಕಾರ ವೀಕ್ಷಕರೇ, ಯೋಗವನ್ನು ಬೆಟ್ಟದ ಮನೆ ಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮಕ್ಕಳ ಸಮಸ್ಯೆಗಳಲ್ಲಿ ಕೆಮ್ಮು ಅಂತಕ್ಕಂಥದ್ದು ವಿಪರೀತವಾದ ತೊಂದರೆ ಕೊಡ್ತಕ್ಕಂಥ ಸಮಸ್ಯೆ ಆಗಿರುತ್ತೆ. ಮಕ್ಕಳು ಕೆಮ್ಮೋದನ್ನು ಖಂಡಿತವಾಗ್ಲೂ ತಾಯಿ ತಂದೆಯರಿಗೆ ನೋಡಲಿಕ್ಕೆ ಸಾಧ್ಯ ಇಲ್ಲ. ಕಫದೋಷ, ಉಸಿರಾಟದ ಸಮಸ್ಯೆಗಳು, ವಿಪರೀತ ಕೆಮ್ಮಿನಿಂದ ಮಕ್ಕಳು ಬೆಳವಣಿಗೆ ಕುಂಠಿತ ಆಗ್ತಾ ಇದೆ. ಮಕ್ಕಳಿಗೆ ಯಾವುದೇ ಆಹಾರದ ಮೇಲೆ ಆಸಕ್ತಿ ಇಲ್ಲ, ದೇಹದ ತೂಕ ಕಡಿಮೆ ಆಗ್ತಾ ಇದೆ, ಉಸಿರಾಟದ ತೊಂದರೆಯಿಂದಾಗಿ ಮಗು ಬಳಲೋದಿನ ನಮ್ಮಿಂದ ನೋಡಲಿಕ್ಕಾಗ್ತಿಲ್ಲ. ಈ ರೀತಿ ಸಮಸ್ಯೆ ಹೆಚ್ಚಿನ ಮಕ್ಕಳಲ್ಲಿ ಕಾಡ್ತಾ ಇರುತ್ತೆ. ಯಾಕಿದೆಲ್ಲ ಸಮಸ್ಯೆ? ಯಾವ ಮಕ್ಕಳಲ್ಲಿ ಈ ರೀತಿ ತೊಂದರೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯಿಂದ ಬರ್ತಕ್ಕಂಥ ಸಮಸ್ಯೆ ಇದಾಗಿರುತ್ತೆ. ಅಂದರೆ ತಾಯಿ ಗರ್ಭವತಿ ಇರುವಾಗ ತನ್ನ ದೇಹ ಅಶುದ್ಧವಾಗಿದ್ದು, ತನ್ನ ದೇಹದಲ್ಲಿ ಸಾಕಷ್ಟು ಸೋಂಕುಗಳನ್ನು ಹೊಂದಿದ್ದು ಮತ್ತು ದೇಹಕ್ಕೆ ವಿರುದ್ಧವಾದ ಆಹಾರ ಸೇವನೆಯನ್ನು ಹೊಂದಿದ್ದು, ತೀವ್ರ ಮಲಬದ್ಧತೆಯನ್ನು ಹೊಂದಿದ್ದು, ಹಾಗೆ ನೀರಿನ ಅಂಶದ ಕೊರತೆ ದೇಹದಲ್ಲಿದ್ದಾಗ ಮಗುವಿಗೆ ಅಲ್ಲಿ ಇರ್ತಕ್ಕಂಥ ಸೋಂಕುಗಳು ದೇಹವನ್ನು ಆವರಿಸಲಿಕ್ಕೆ ಶುರುವಾಗುತ್ತೆ. ಇನ್ನು ಮಗು ಹುಟ್ಟಿದ ನಂತರವೂ ಕೂಡ ತಾಯಿ ದೇಹ ಶುದ್ಧವಾಗಿಲ್ಲದೆ ತಾಯಿ ಆರೈಕೆ ಮತ್ತು ಮಗುವಿನ ಆರೈಕೆಯಲ್ಲಿ ನಾವು ಎಡುತ್ತಾ ಹೋದಾಗ ತಾಯಿ ಬಾಣಂತನದಲ್ಲೂ ಕೂಡ ಇದೇ ರೀತಿ ಸಮಸ್ಯೆಗಳನ್ನು ಮಾಡಿಕೊಂಡಿದ್ದು ಮಗುವಿನ ಆರೈಕೆಯಲ್ಲಿ ಎಡುವುದಾಗ ಈ ಸಮಸ್ಯೆ ಅಂತಕ್ಕಂಥದ್ದು ದೇಹದ ಒಳಭಾಗದಲ್ಲೇ ಬೆಳೀಲಿಕ್ಕೆ ಶುರುವಾಗ್ತಾ ಹೋಗುತ್ತೆ. ಅಂದರೆ ಕಫದ ಸಂಗ್ರಹವಾಗ್ತಾ ಹೋಗ್ತದೆ. ಮಗು ಬೆಳೀತಾ ಬೆಳೀತಾ ಆಹಾರ ಸೇವನೆ ಮಾಡಲಿಕ್ಕೆ ಶುರುವಾಗುತ್ತೆ. ಆಗಲೂ ಕೂಡ ಮಗುವಿಗೆ ಮಲಬದ್ಧತೆ ಸಮಸ್ಯೆ ಹೆಚ್ಚಾಗಿರುತ್ತೆ. ಆಹಾರಗಳು ಸರಿಯಾಗಿ ಜೀರ್ಣಕ್ರಿಯೆ ನಡೀತಾ ಇಲ್ಲ, ದೇಹದ ಒಳಭಾಗ ಶುದ್ಧಿ ಇಲ್ಲ ಅನ್ನೋದು ಈ ಕಫವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಶುರುವಾಗ್ತಾ ಇರುತ್ತೆ. ಇದರಿಂದ ಮಗು ಆಗಾಗ ಕಫದೋಷದಿಂದ ಕೆಮ್ಮಿನ ಸಮಸ್ಯೆಗೆ ಬಲಿಯಾಗ್ತಾ ಇರುತ್ತೆ. ಹಾಗಾಗಿ ಈ ರೀತಿಯ ಸಮಸ್ಯೆ ಇದ್ದಾಗ ನೀವು ಯಾವೆಲ್ಲ ಮನೆಮದ್ದುಗಳನ್ನು ಮಾಡಿಕೊಂಡು ಈ ಕೆಮ್ಮನ್ನು ತಕ್ಷಣಕ್ಕೆ ನಿವಾರಣೆ ಮಾಡಿಕೊಳ್ಬಹುದು ಅದನ್ನು ಕೂಡ ನೀವು ತಿಳ್ಕೊಳ್ಬೋದು. ಜೊತೆಗೆ ಗರ್ಭಿಣಿ ಚಿಕಿತ್ಸೆ ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬ ಗರ್ಭಿಣಿ ಸ್ತ್ರೀಯು ಕೂಡ ಪಡೆದುಕೊಂಡು ದೇಹವನ್ನು ಕಾಪಾಡಿದ್ದೇ ಆದರೆ ಹುಟ್ಟೋ ಮಗುವಿಗೆ ಯಾವುದೇ ರೀತಿಯ ಅನಾರೋಗ್ಯಕರ ಸಮಸ್ಯೆಗಳು ಬರೋದಿಲ್ಲ. ಅದೇ ರೀತಿ ಬಾಣಂತಿ ಚಿಕಿತ್ಸೆಯನ್ನು ಪಡೆಯುವಂಥ ತಾಯಿಗೂ ಕೂಡ ತಾಯಿಯ ಆರೈಕೆ ಮತ್ತು ಮಗುವಿನ ಆರೈಕೆಯಲ್ಲಿ ಯಾವುದೇ ಸಮಸ್ಯೆಗಳು ಬರದೇ ಇರೋ ಹಾಗೆ ಕಾಪಾಡಬಹುದು. ಇನ್ನು ಈ ಕಫದೋಷವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಯಾವೆಲ್ಲ ಮನೆಮದ್ದುಗಳು ಅಂತ ಹೇಳೋದಾದರೆ, ಇಲ್ಲಿ ತಾಯಿ ಎದೆ ಹಾಲನ್ನು ಕುಡಿಸ್ತಾ ಇದ್ದರೆ ತಾಯಿ ಕೂಡ ಈ ಮನೆಮದ್ದುಗಳನ್ನು ಮಾಡಿಕೊಳ್ಬೋದು. ಯಾಕೆಂದರೆ ತಾಯಿ ಎದೆ ಹಾಲಲ್ಲೇ ಸೋಂಕುಗಳು ಹರಡೋದ್ರಿಂದ ತಾಯಿ ಕೂಡ ಅದೇ ರೀತಿಯ ಮನೆಮದ್ದುಗಳನ್ನು ಅಥವಾ ಕಫದೋಷ ನಿವಾರಣೆ ಆಗ್ತಕ್ಕಂಥ ಸೋಂಕುಗಳನ್ನು ನಿವಾರಣೆ ಮಾಡ್ತಕ್ಕಂಥ ಮನೆಮದ್ದುಗಳನ್ನು ತಾಯಿ ಕೂಡ ಬಳಸೋದ್ರಿಂದ ಮಗುವಿನ ಹಾಲಿನ ಮುಖಾಂತರ ಮಗುವಿಗೆ ಇದು ಸೇರೋದ್ರಿಂದ ಸೋಂಕು ನಿವಾರಣೆ ಆಗಲಿಕ್ಕೆ ಸಹಾಯವಾಗುತ್ತೆ. ಅದೇ ರೀತಿ ಮಗುವಿಗೆ ಕೂಡ ಮಾಡಬೇಕಾಗಿರೋ ಮನೆಮದ್ದುಗಳೇನಪ್ಪ ಅಂತ ಹೇಳಿದ್ರೆ, ಒಂದು, ಮಗುವಿಗೆ ಪುರಾತನ ಕಾಲದಲ್ಲಿ ಮಸೆಣ್ಣೆ ಅನ್ನೋದನ್ನು ಮಾಡ್ತಾಯಿದ್ರು. ಆಗ ಹುಟ್ಟಿದಂಥ ಮಗುವಿನಿಂದ ಹಿಡಿದು ಬೆಳೆಯೋ ಮಕ್ಕಳ ತನಕ ಮಸೆಣ್ಣೆ ಅಂತ ಹೇಳಿದ್ರೆ ಶುದ್ಧ ಹರಳೆಣ್ಣೆಯನ್ನು ಎದೆ ಹಾಲಲ್ಲಿ ಮಸೆದು ಆ ಮಗುವಿಗೆ ಸೇವಿಸ್ತಾಯಿದ್ರು. ಹುಟ್ಟಿದ ಮಗುವಿಗೆ 2 ಹನಿ 3 ಹನಿ ಆದರೂ ಎದೆ ಹಾಲಲ್ಲಿ ತೆಗೆದು ಕುಡಿಸ್ತಾಯಿದ್ರು. ಸ್ವಲ್ಪ ಬೆಳೀತಾ ಬೆಳೀತಾ 5 ಹನಿ 10 ಹನಿ ಹಾಗೆ 1 ಚಮಚದವರೆಗೂ ಕೂಡ ಬೆಳವಣಿಗೆ ತಕ್ಕಂತೆ ಹೊಟ್ಟೆ ಶುದ್ಧತೆಯನ್ನು ಶುದ್ಧ ಹರಳೆಣ್ಣೆಯಿಂದ ಮಾಡ್ತಾಯಿದ್ರು. ಇದಕ್ಕೆ ಮಸೆಣ್ಣೆ ಅಂತ ಕೂಡ ಕರಿತೀವಿ. ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ತಾಯಿ ಎದೆ ಹಾಲು ಕುಡಿಸೋದಕ್ಕಿಂತ ಮುಂಚೆ ಮಾಡೋದ್ರಿಂದ ಮಗುವಿನ ಹೊಟ್ಟೆ ಶುದ್ಧೀಕರಣದ ಜೊತೆಗೆ ಕಫ ಹೊರಗೆ ಬರಲಿಕ್ಕೆ ಸಹಾಯವಾಗುತ್ತೆ. ಇನ್ನು ಮಗುವಿಗೆ ಅಭ್ಯಂಗ ಸ್ನಾನವನ್ನು ಮಾಡಿಸ್ತಾ ಇದ್ರಿ, ಎಣ್ಣೆ ಸ್ನಾನ. ಇತ್ತೀಚೆಗೆ ಅದು ಕೂಡ ಕಡಿಮೆ ಆಗ್ತಾ ಇದೆ. ಮಗುವಿನ ಎಣ್ಣೆ ಸ್ನಾನವನ್ನು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಸ್ವಲ್ಪ ತುಪ್ಪವನ್ನು ಕೂಡ ಬಳಸ್ಕೊಳ್ಬೋದು ಸೇರಿಸಿ ಬೆಚ್ಚಗೆ ಕಾಯಿಸಿ ಮಗುವಿನ ದೇಹದ ಮಸಾಜನ್ನು ಅಥವಾ ಅಭ್ಯಂಗ ಸ್ನಾನವನ್ನು ಮಾಡಿಸುವಂಥದ್ದು ಉತ್ತಮವಾದ ಕಫದೋಷ ನಿವಾರಣೆ, ಜೀರ್ಣಕ್ರಿಯೆ ಮತ್ತು ಸೋಂಕುಗಳ ನಿವಾರಣೆಗೆ ಕೂಡ ಇದು ಸಹಾಯವಾಗುತ್ತೆ. ಅಥವಾ ಯೋಗವನ್ನು ಬೆಟ್ಟದ ಮಕ್ಕಳ ಅಭ್ಯಂಗ ತೈಲವನ್ನು ಕೂಡ ನೀವು ಬಳಸ್ಕೊಳ್ಳೋದ್ರಿಂದ ಮಕ್ಕಳ ಶಕ್ತಿ ಕೂಡ ಹೆಚ್ಚಿಸ್ಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಇದಾದ ಬಳಿಕ ಮಕ್ಕಳಿಗೆ ಜಾಯ್ಕಾಯಿ ಬಜೆಯನ್ನು ತೆಗೆದು ಮಗುವಿನ ನಾಲಿಗೆಯಲ್ಲಿ ಇಟ್ಟು ಹಾಲನ್ನು ಕುಡಿಸೋದ್ರಿಂದ ಕೂಡ ಜೀರ್ಣಕ್ರಿಯೆ ಚೆನ್ನಾಗಾಗೋದ್ರ ಜೊತೆಗೆ ಕಫದೋಷವನ್ನು ನಿವಾರಣೆ ಮಾಡಿಕೊಳ್ಬೋದು. ಇದೆಲ್ಲ ಪುರಾತನ ಕಾಲದ ವಿದ್ಯೆ ಆದರೂ ಇತ್ತೀಚೆಗೆ ಮರ್ತಿರೋದು ಅಷ್ಟೇ ಸತ್ಯವಾಗಿದೆ. ನಂತರ ಮಗುವಿಗೆ ಸ್ನಾನದ ಬಳಿಕ ಶಾಖವನ್ನು ಕೊಡ್ತಾಯಿದ್ರು. ಅವಾಗೆಲ್ಲ ಸಾಂಬ್ರಾಣಿ ಶಾಖವನ್ನು ಕೊಡ್ತಾಯಿದ್ರು. ಆದರೆ ಇತ್ತೀಚೆಗೆ ಶುದ್ಧ ಸಾಂಬ್ರಾಣಿ ಸಿಗೋದೇ ಕಷ್ಟವಾಗಿದೆ. ಆದರೂ ಕೂಡ ತಾವು ಮನೆಯಲ್ಲಿ ಮಾಡಬೇಕಾಗಿರುವಂಥದ್ದು ಅಂತ ಹೇಳಿದ್ರೆ, ಬೆಳ್ಳುಳ್ಳಿ ಸಿಪ್ಪೆಯನ್ನು ಸಂಗ್ರಹ ಮಾಡಿಟ್ಕೊಳ್ಳಿ, ಸ್ವಲ್ಪ ಅರಿಶಿಣವನ್ನು ಬೆರೆಸಿಟ್ಕೊಳ್ಳಿ. ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಅರಿಶಿಣವನ್ನು ನೀವು ಬಳಸೋದ್ರಿಂದ ಜೊತೆಗೆ ತುಳಸಿ ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿಟ್ಕೊಳ್ಬಹುದು. ಮಗುವಿಗೆ ಶಾಖ ಕೊಡುವಾಗ ಈ ಒಂದು ಮಿಶ್ರಣವನ್ನು ಕೆಂಡದ ಮೇಲೆ, ಬೆಂಕಿಯ ಮೇಲೆ ಹಾಕಿ
ಹಾಕಿ ಸ್ವಲ್ಪ ಮಟ್ಟಿಗೆ ಮಗುವಿಗೆ ಶಾಖ ಕೊಡುವಂಥದ್ದು. ಇದನ್ನು ಕುಡಿಸೋದು ಬೇಡ, ಅಂದರೆ ಹೊಗೆ ಕುಡಿಸೋದು ಬೇಡ ಮಗುವಿನ ದೇಹಕ್ಕೆ ಸ್ವಲ್ಪ ಮಟ್ಟಿಗೆ ಶಾಖವನ್ನು ಕೊಡೋದ್ರಿಂದ ಕೂಡ ಕಫದೋಷ, ಶೀತ ವಾತಾವರಣದಿಂದ ಮಗುವನ್ನು ಕಾಪಾಡಲಿಕ್ಕೆ ಕೂಡ ಸಹಾಯವಾಗುತ್ತೆ. ಇವೆಲ್ಲವೂ ನೀವು ಮಗು ಹುಟ್ಟಿದಂಥ ಮಕ್ಕಳಿಗೆ ಮಾಡ್ತಕ್ಕಂಥದ್ದಾದರೆ, ಇನ್ನು ಬೆಳೀತಾ ಆಗುವಂಥ ಮಕ್ಕಳಿಗೂ ಕೂಡ ಅಭ್ಯಂಗ ಸ್ನಾನ ಮತ್ತು ಹೊಟ್ಟೆ ಶುದ್ಧೀಕರಣವನ್ನು ನೀವು ಮಾಡ್ಕೊಳ್ಬೋದು. ಅದಲ್ಲದೆ ಯಾವುದೆಲ್ಲ ಮನೆಮದ್ದುಗಳು ಅಂತ ನೋಡೋದಾದರೆ, ಅರಿಶಿನ ಪುಡಿಯನ್ನು ಜೇನು ಬೆರೆಸಿ ಮಕ್ಕಳಿಗೆ ಬೆಳಗ್ಗೆ ಸಾಯಂಕಾಲ ನಾಲಿಗೆ ಮೇಲೆ ಸವರೋದ್ರಿಂದ ಎಲ್ಲ ರೀತಿಯ ಕೆಮ್ಮುಗಳನ್ನು ನೀವು ನಿವಾರಣೆ ಮಾಡಿಕೊಳ್ಬೋದು. ಎಳೆಯದಾದ ಹರಳಿ ವೃಕ್ಷದ ತೊಗಟೆಯ ನುಣುಪಾದ ಚೂರ್ಣವನ್ನು ಜೇನಿನಲ್ಲಿ ಬೆರೆಸಿ 5ರಿಂದ 6 ದಿನಗಳವರೆಗೆ ಮಕ್ಕಳಿಗೆ ನಾಲಿಗೆ ಮೇಲೆ ಸವರೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಹಸಿ ಶುಂಠಿ ರಸ ಜೇನು ಬೆರೆಸಿ ಸೇವಿಸಲು ಕೊಡುವುದರಿಂದ ಕೆಮ್ಮನ್ನು ನಿವಾರಣೆ ಮಾಡಬಹುದು. ಒಣಗಿದ ದಾಳಿಂಬೆ ಸಿಪ್ಪೆಯ ಚೂರ್ಣದಲ್ಲಿ ಜೇನು ಬೆರೆಸಿ ಮಕ್ಕಳಿಗೆ ಕೊಡೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಅದೇ ರೀತಿ ತುಳಸಿ ರಸ, ದೊಡ್ಡಪತ್ರೆ ರಸ ಮತ್ತು ವೀಳ್ಯದೆಲೆ ರಸ, ಈ 3 ಎಲೆಗಳ ರಸವನ್ನು ತೆಗೆದು ಆ ರಸಕ್ಕೆ 1-2 ಹನಿ ಜೇನನ್ನು ಬೆರೆಸಿ ಮಕ್ಕಳಿಗೆ ಸೇವಿಸೋದ್ರಿಂದ ಕೂಡ ಕಫವನ್ನು ನಿವಾರಣೆ ಮಾಡಬಹುದು. ಇದೆಲ್ಲದರ ಜೊತೆಗೆ ಮಕ್ಕಳಿಗೆ ತಂಪು ಮಾಡೋದು ಅತಿ ಮುಖ್ಯವಾಗಿರುತ್ತೆ. ಕಫ ಬೇರೆ, ತಂಪು ಬೇರೆ, ಶೀತ ಬೇರೆ, ಇದನ್ನು ನೀವು ಆಲೋಚನೆ ಮಾಡಬೇಕು. ದೇಹದಲ್ಲಿ ಉಷ್ಣತೆ ಹೆಚ್ಚಾಗ್ತಾ ಹೋದರೆ ನೀವೇನೆಲ್ಲ ಮನೆಮದ್ದುಗಳನ್ನು ಮಾಡ್ತಾ ಹೋಗ್ತೀರಾ, ಇದರಿಂದ ದೇಹದ ಉಷ್ಣತೆ ಹೆಚ್ಚಾಗೋದ್ರಿಂದ ಉರಿ ಮೂತ್ರ, ಮಲ ವಿಸರ್ಜನೆಯಲ್ಲಿ ಕಷ್ಟ ಮತ್ತು ಮಕ್ಕಳಿಗೆ ಸಾಕಷ್ಟು ಸಮಸ್ಯೆಗಳಾಗಬಹುದು. ಹಾಗಾಗಿ ದೇಹದ ತಂಪು ಮತ್ತು ಹೊಟ್ಟೆ ಶುದ್ಧಿಗಳನ್ನು ಕೂಡ ಮಾಡಿಕೊಳ್ತಾ ಮನೆಮದ್ದನ್ನು ಮಾಡೋದ್ರಿಂದ ಮಗುವಿಗೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಮತ್ತು ಮನೆಮದ್ದುಗಳನ್ನು ಮೇಲಿನ ಮೇಲೆ ಎಲ್ಲವನ್ನೂ ಒಂದೇ ದಿವಸ ಮಾಡ್ತಾ ಹೋಗಬೇಡಿ. ದಿನಕ್ಕೆ ಸ್ವಲ್ಪ ಮಟ್ಟಿಗೆ ನೀವು ಮಾಡೋದ್ರಿಂದ ಮಗುವಿಗೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಇನ್ನು ಹೆಚ್ಚಿನ ಸಮಸ್ಯೆ, ದೀರ್ಘಾವಧಿಯಿಂದ ಮಗುವಿಗೆ ಅಸ್ತಮ ಸಮಸ್ಯೆ ಇದೆ, ಚಿಕ್ಕ ವಯಸ್ಸಲ್ಲೇ ಈ ಸಮಸ್ಯೆ ಕಾಣಿಸ್ಕೊಂಡಿದೆ, ಸಾಕಷ್ಟು ವೈದ್ಯರ ಬಳಿ ಹೋಗಿದ್ದೀವಿ, ಯಾವುದೇ ರೀತಿ ಪರಿಹಾರ ಸಿಕ್ಕಿಲ್ಲ, ಇನ್ನು ಹಾಗೆ ಹೆಚ್ಚಿನ ಶೀತ, ಜ್ವರ, ನೆಗಡಿ, ಕೆಮ್ಮು, ಈ ರೀತಿ ಹಲವಾರು ಸಮಸ್ಯೆಗಳಲ್ಲಿ ಮಗು ಬಳಲ್ತಾ ಇದೆ ಅಂತ ಹೇಳಿದ್ರೆ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಯೋಗವನ ಬೆಟ್ಟದ ಚಿಕಿತ್ಸೆಯಿಂದ ದೀರ್ಘಕಾಲದ ಸಮಸ್ಯೆಗಳನ್ನು ಪರಿಪೂರ್ಣವಾಗಿ ಗುಣಪಡಿಸ್ಕೊಳ್ಳೋಂಥ ಶಕ್ತಿ ಇದೆ. ತಾವು ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ನೇರ ಭೇಟಿಯ ಮುಖಾಂತರ ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. ಚಿಕಿತ್ಸೆಗೆ ಬರಬೇಕಾಗಿರುವಂಥ ಸ್ಥಳಗಳು: ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆಉರ್ಲಿ, ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ನಿಮಗೆ ಹತ್ತಿರವಾಗ್ತಕ್ಕಂಥ ಶಾಖೆಯನ್ನು ಗುರುತಿಸಿ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟನ್ನು ತೆಗೆದುಕೊಂಡು ತಾವು ಭೇಟಿ ಮಾಡಬಹುದು. ಗುಣವಾಗದ ಕಾಯಿಲೆಗಳಿಗೆ ಯೋಗವನ ಬೆಟ್ಟ. ನಮಸ್ಕಾರ.